ಹಾಯ್ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾವು ಗೇರೆ ಹಣ್ಣು ತಿನ್ನುವ. ಬನ್ನಿ ಗೈಸ್, ನೋಡಿ ಅಲ್ಲಿ ಎಲ್ಲ ಉಂಟು ಗೈಸ್. ಅದನ್ನು ಬೀಳಿಸ್ಬೇಕು ಕೆಳಗೆ. ಇದು ಇಲ್ಲಿ ಅದನ್ನು ಬೀಳಿಸ್. ಎರಡು ಐದು ಸಿಕ್ಕಿದೆ ಗೈಸ್. ಇದನ್ನು ನಾವು ಮನೆಯಲ್ಲಿ ಕಟ್ ಮಾಡಿ ಉಪ್ಪೆಲ್ಲ ಹಾಕಿ ತಿನ್ನುವ. ನಾವು ಕಟ್ ಮಾಡುವ. ಒಳಗೆ ನೋಡಿ ಗೈಸ್. ಈಗ ಕಟ್ ಮಾಡಿ ನಾವು ಉಪ್ಪು ಹಾಕಬೇಕು. ಹೀಗೆ ಕಟ್ ಮಾಡಿ ಅಲ್ಲಿ ಉಪ್ಪು ಉಂಟು. ಕಟ್ ಮಾಡ್ತಾ ಇದ್ದಿ. ಇದು ಇಷ್ಟ ಆಯಿತು. ಕಾಯಿ ಸ್ವಲ್ಪ ಇಷ್ಟು ಸಾಕು. ಪ್ಲೇಟಲ್ಲಿ ಹಾಕಬೇಕು. ನಾವು ಪ್ಲೇಟಿಗೆ ಹಾಕುವ. ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕುವ. ಮತ್ತು ಇದನ್ನು ನಾವು ಚಂದ ಮಿಕ್ಸ್ ಮಾಡುವ. ತಿಂದು ನೋಡುವ ಗೈಸ್. ಸೂಪರ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.